ಮೂಲೆಯಲ್ಲಿ ನಿಂತುಕೊಂಡಿತ್ತು ನೋಡು. ಹೌದೇನು ದೇವ? ಎಲ ಸಾರಥಿ ಭೂಮನಿ ಎದೆ ಸುಂದರ ಎಲ ಸಾರಥಿ ಭೂಮನಿ ಇವಳ ಕಣ್ಣಿನ ನೋಟನ್ನು ನೋಡಿದರೆ ಅರ್ಜುನ ಬಾಣದ ಗುರಿಯ ದಿಕ್ಕನ್ನೇ ಬದಲಿಸುವ ಇವಳ ಕಣ್ಣಿನ ಸುಂದರ ನೋಡು ಸಾರಥಿ. ನೋಡಿದರ ದೇವ? ಎಲ ಸಾರಥಿ ಭೂಮನಿ ಈ ವನಿತಾಮಣಿಯನ್ನು ಸೃಷ್ಟಿ ಮಾಡುವುದಕ್ಕೆ ಸೃಷ್ಟಿಕರ್ತ ಬ್ರಹ್ಮನ ಎಷ್ಟು ವರ್ಷಗಳ ತಪಸ್ಸು ಮಾಡಿರಬಹುದು. ಹೌದೇನು ದೇವ? ಸಾರಥಿ ಭೂಮನಿ ಈ ಅಂದವಾದ ಸ್ತ್ರೀಗಳನ್ನು ನಮ್ಮ ಅಗ್ರಜನೆ ಕೊಡುವುದಕ್ಕೆ ಅದೆಷ್ಟೋ ವರ್ಷಗಳ ಆದರೂ ಚಿಂತೆ ಇಲ್ಲ. ಈ ಅಂದವಾದ ಸ್ತ್ರೀಗಳನ್ನು ಸರ್ವದಾ ಬಿಡುವುದಿಲ್ಲ ನಾವು. ಆಗಲಿ ದೇವ. ಸಾರಥಿ ದೇವ ನೀನು ಸ್ವಲ್ಪ ಹತ್ತ ಹೋಗ. ಆಗಲಿ ದೇವ. ಈ ಸುಂದರ ಸ್ತ್ರೀಗಳನ್ನು ವಿಚಾರಿಸುತ್ತೇನೆ. ಎಲೆ ಹೆಣ್ಣೆ ಗಜನಿಂಬೆ ಹಣ್ಣೆ ನಿನ್ನ ಹತ್ತಿ ನೆಚ್ಚಿನ ಪ್ರಿಯ ಸುಂದರ ಹಣ್ಣ ನಮ್ಮ ಅಗ್ರಜನ ಬಂದ್ರು ನೋಡು. ಎಲೆ ಸುಂದರೇ ಒಂದು ಕೊಣತೆರದು ನೋಡು, ನಿನ್ನ ಮುಖದ ಮೇಲೆ ಮೋಹವನ್ನು ಬಿಟ್ಟು ನೋಡು. ನಮ್ಮ ಅಗ್ರಜನೆ ನಿನಗೆ ರಸಿಕನಿಗೆ ಕಾಮನ ಬಿಲ್ಲೆ. ಎಲೆ ಸುಂದರೇ ಯಾತಕ್ಕೆ ಮಾತನಾಡುವಲ್ಲೇ? ವೀರ ಸಾಗರದಲ್ಲಿ ಹೊತ್ತೊಯ್ಸಿದ ಅಟ್ಟಲಕ್ಷ್ಮಿ. ಎಲೆ ಸುಂದರೇ ನೋಡು ನೋಡು ನಮ್ಮ ಅಗ್ರಜನ ನೋಡು. ಬಯಲ ನಾಟಕದಲ್ಲಿ ಅತ್ಯಂತ ಹೆಸರು ಮಾಡಿದ ಮಿನುಗುತ್ತಾರೆ ಮಂಜುಳಾ. ಈ ನಿನ್ನ ಕುಣಿತಕ್ಕೆ, ಈ ನಿನ್ನ ಅಂದವಾದ ದೇಹಕ್ಕೆ ಈ ಗಂಡುಗಳಿ ಪ್ರಸೋದರ ಮಾತ್ರವಲ್ಲ, ಈ ಸಭೆಯಲ್ಲಿ ಕುಳಿತಿರುವ ನಿನ್ನ ಜನರು ಕೂಡ ಮನಸ್ಸೋತಿರುವ ಸುಂದರಿ. ಎಲೆ ಸುಂದರಿ ಬಿಟ್ಟು ಬಿಡು ಆ ಭ್ರಷ್ಟ ವಿಷ್ಣುವಿನ ಮೇಲೆ ಆಸೆ. ನೀನೇ ನೋಡು ನಮ್ಮ ಮಣ್ಣಿನಿಗೆ ರಸಿಕನಿಗೆ ಕಾಮನ ಬಿಲ್ಲೆ. ಎಲೆ ಸುಂದರಿ ಮಾತನಾಡು ನಮ್ಮ ಮನ ಜೊತೆ. ಎಲೆ ಸುಂದರಿ ಎಲೆ ನಲ್ಲೆ ಈ ತಕ್ಷಣವೇ ಭೂಮಿಗಿಳಿದ ಹುಣ್ಣಿಮೆಯಲ್ಲಿ ನಿನ್ನ ಮಂದ ಬುದ್ಧಿಯನ್ನು ಬಿಟ್ಟು ಮುಂದಡಿಡ. ಎನ್ನೋಳ ಸರಸವಾದ ಎಲೆ ಆದಿಶೇಷನ ಕಳ್ಳಚೋರನ ಸತಿಯೇ ಸೌಭಾಗ್ಯವತಿಯಾದ ಅಷ್ಟಲಕ್ಷ್ಮಿ. ಗಂಡ ಗುರಿಯ ಸತ್ತಿ ಸುಧನ ಪಟ್ಟಣದಲ್ಲಿ ಸದಾ ಭಾಗ್ಯದ ಜ್ಯೋತಿಗೆ ಬೆಳಗಿಸುತ್ತಾ ಲೋಹಾವತಿ ಪಟ್ಟಣದಲ್ಲಿ ಮಹಾರಾಣಿಯಾಗಿ ಮೆರೆಯುವಂತೆ ಭಾರ್ಯ ಚಂದ್ರಮುಖಿ ಎನ್ನ ಮಾತಾ ಪ್ರಾಣಸಖಿ. ಅಣ್ಣಗಳಿರಾ ನೀವು ದಾರು? ಎಲೆ ಸುಂದರಿ ನಾವು ದಾರಂದರೆ ನೀವು ದಾರು? ಲೋಹಾವತಿ ಪಟ್ಟದ ಅರಸರು ನಿನ್ನ ಭ್ರಷ್ಟ ವಿಷ್ಣುವಿನ ಪಾಲಿಗೆ ಕಥನ ವೀರಸುರರು, ನಿನ್ನಂತ ರೂಪವತಿ ಸ್ತ್ರೀಯರನ್ನು ಮುದ್ದಾಡ ರಸಿಕ ಸುರರು. ಅಣ್ಣಗಳಿರಾ ಏತಕ್ಕಾಗಿ ಬಂದಿರುವಿರಿ? ನಿನ್ನನ್ನು ಹೇಳಿದು ವೈರುಕ ಬಂದರು ಅಂತ ಅಪರಾಧವನ್ನು ಏನು ಸುಂದರೇ ಹೇಳುತ್ತೇನೆ ಕೇಳು. ನಿನ್ನ ಅಪರಾಧ ಮಾಡುದು ಒಂದ ಎರಡ ಮೂರ ಹೇಳುತ್ತೇನು, ಚೆನ್ನಾಗಿ ಕಿವಿಗೊಟ್ಟು ಕೇಳು. ಕಿವಿ ಕೊಟ್ಟು ಏನೇ ಸುಂದರೇ ನೀನು ಎಷ್ಟು ಸುಂದರವಾಗಿ ಹುಟ್ಟಿದ್ದು ನಿನ್ನ ಮೊದಲನೇ ತಪ್ಪ. ಎಷ್ಟು ಸುಂದರವಾಗಿ ಹುಟ್ಟಿದ ಮೇಲೆ ಎನ್ನಂತ ಗಂಡಗರಿಯನ್ನು ಮದುವೆ ಆಗಿದ್ದು ಬಿಟ್ಟು ಆ ಭ್ರಷ್ಟ ವಿಷ್ಣುವಿನ ಮದುವೆ ಆಗಿದ್ದು ಎರಡನೇ ತಪ್ಪು. ಏನೇ ಸುಂದರೇ ಎನ್ನಂತ ಗಂಡಗರಿ ನಿನ್ನ ಕಣ್ಣ ಮುಂದೆ ಬಂದ ಮೇಲೆ ಚಿನ್ನ ರನ್ನ ಎಂದು ಕರೆಯೋದು ಬಿಟ್ಟು ಅಣ್ಣ ಅಣ್ಣ ಎಂದು ಕರೆಯುತ್ತಿಲ್ಲ. ನೀ ಮಾಡಿರೋ ಮೂರನೇ ತಪ್ಪು. ಇಷ್ಟೆಲ್ಲ ತಪ್ಪುಗಳನ್ನಿಟ್ಟುಕೊಂಡು ನಾನೇನು ತಪ್ಪು ಮಾಡಿಲ್ಲವೆಂದು ಬಡಿವಾರ ಮಾಡಬೇಡ ಒಯ್ಯಾರೆ. ಅಣ್ಣಗಳಿರಾ ಹಾಗಾದ್ರೆ ಹೇಳಿ